ಫ್ರೆಂಡ್ಸ್, ಎಲ್ಲರಿಗೂ ಪೂರ್ಣಿಮಾ ಗೌಡ ಯೂಟ್ಯೂಬ್ ಚಾನಲ್ಗೆ ಹಾರ್ಟ್ಲಿ ವೆಲ್ಕಮ್. ಹಾಗೆ ಸ್ನಾನ ಆಯಿತು, ಇವಾಗ ರೆಡಿಯಾಗಿ ತಿಂಡಿ ಮಾಡಬೇಕು. ತಿಂಡಿ ಮಾಡಿಬಿಟ್ಟು ನೋಡೋಣ ದಿನ ಹೇಗೆ ಹೋಗುತ್ತೆ ಅಂತ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆ ಬನ್ನಿ ನೋಡೋಣ. ಹಲೋ ಎಲ್ಲರಿಗೂ. ನಾನು ಇವತ್ತು ನಿಮಗೆ ಒಂದು ಹೋಮ್ ರೆಮಿಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಯಾವುದದು ಹೋಮ್ ರೆಮಿಡಿ ಅಂದರೆ, ಈಗ ಕೋವಿಡ್ ಬೇರೆ ಜಾಸ್ತಿ ಆಗ್ತಾ ಇದೆ, ಜೊತೆಗೆ ವೆದರ್ ಕೂಡ ಬೆಳಗ್ಗೆ ಒಂಥರ, ಮಧ್ಯಾಹ್ನ ಒಂಥರ, ಸಂಜೆ ಒಂಥರ ಆ ಥರ ರಿಯಾಕ್ಟ್ ಮಾಡ್ತಾ ಇರೋದ್ರಿಂದ ಆ ಕೋವಿಡ್ಗೂ ವೆದರ್ಗೂ ಒಂದೇ ಥರ ಮ್ಯಾಚ್ ಆಗ್ತಾ ಇದೆ. ಸೊ ಸಾಮಾನ್ಯವಾಗಿ ಎಲ್ಲರಲ್ಲೂ ಬರ್ತಾ ಇರೋದೇನೆಂದರೆ ಕೋಲ್ಡ್, ಕಾಫ್ ಮತ್ತು ಫೀವರ್ ಕಾಣಿಸ್ಕೋತಾ ಇದೆ. ಅದರಿಂದ ಇದನ್ನು ಮನೇಲೇ ಹೇಗೆ ಕ್ಯೂರ್ ಮಾಡೋದು ಅನ್ನೋದನ್ನು ನಾನು ತೋರಿಸ್ತೀನಿ. ಎಸ್ಪೆಷಲಿ ಕೋಲ್ಡ್ ಅಂದರೆ ಅದು ತುಂಬ ದಿವಸ ಹೋಗಲ್ಲ ಅನ್ನೋದೊಂದು ತಲೆಗೆ ಕೂತ್ಕೊಬಿಡುತ್ತೆ. ಕಾಫು, ಡ್ರೈ ಕಾಫು ಇದಂತೂ ಎಲ್ಲರ ಮುಂದೆ ನಮಗೆ ಬೇಜಾರಾಗ್ಬಿಡುತ್ತೆ. ಮತ್ತು ಇಂಗ್ಲೀಷ್ ಮೆಡಿಸಿನ್ಸ್ ತೊಗೊಂಡಷ್ಟು ನಿದ್ದೆ ಇದೆಲ್ಲ ಜಾಸ್ತಿ ಆಗುತ್ತೆ. ಅದರಿಂದ ನಾನು ಮನೇಲೇ ಸಿಗೋವಂಥ ಪದಾರ್ಥಗಳಿಂದ ಹೇಗೆ ನಾವು ಕೋಲ್ಡನ್ನ ಕಮ್ಮಿ ಮಾಡ್ಕೋಬೋದು, ಜೊತೆಗೆ ಥ್ರೋಟ್ ಇನ್ಫೆಕ್ಷನ್ ಇರ್ಬೋದು, ಗಂಟ್ಲು ನೋವಿರುತ್ತೆ, ಥ್ರೋಟ್ ಇನ್ಫೆಕ್ಷನ್ ಆಗಿರುತ್ತೆ, ಇಂಥದ್ದನ್ನೆಲ್ಲ ಆ ರೆಮಿಡಿಯಿಂದ ಕ್ಯೂರ್ ಆಗುತ್ತೆ. ಅದು ಜೊತೆಗೆ ಕೋಲ್ಡ್ ಇರೋರು ಸ್ಟೀಮ್ ತೊಗೊಂಡಷ್ಟು ಒಳ್ಳೆಯದು. ಅದು ಕೋಲ್ಡ್ ಅಂದರೆ ರನ್ನಿಂಗ್ ನೋಸ್ ಇರುತ್ತಲ್ಲ, ಅವರಿಗೆಲ್ಲರಿಗೂ ಅದು ಸ್ಟೀಮ್ ತುಂಬ ಒಳ್ಳೆಯದು. ಎಲ್ಲದಕ್ಕೂ ಸ್ಟೀಮ್ ಒಳ್ಳೆಯದು. ಈಗ ಕೋಲ್ಡ್ ಇರೋರ್ಗಾದರೆ ಸ್ಟೀಮ್ ಫಸ್ಟ್ ತೊಗೊಳ್ಳಿ. ಸ್ಟೀಮ್ ಆದಮೇಲೆ ಬೇಕಾದರೆ ನೀವು ಅದನ್ನು ತೊಗೋಬೋದು. ಸ್ಟೀಮ್ ತೊಗೊಂಡ್ಮೇಲೆ ಬರೀ ಥ್ರೋಟ್ ಇನ್ಫೆಕ್ಷನ್ ಇದೆ, ಗಂಟ್ಲಲ್ಲಿ ತುಂಬ ನೋವಿದೆ, ಒಂಥರ ಬಾಡಿ ಪೇಯ್ನ್ ಆ ಥರ ಸ್ಟಾರ್ಟ್ ಆಗ್ತಿದೆ ಅಂತ, ಆ ಥರ ಇದೆ ಅಂತ ಫೀಲ್ ಆದರೆ, ಬಾಡಿ ಪೇಯ್ನ್ ಇದೆ ಅಂತ ಫೀಲ್ ಆದರೆ
ನೀವು ಇದನ್ನು ಡೈರೆಕ್ಟಾಗಿ ತೊಗೋಬೋದು. ಬಟ್ ಇದನ್ನು ನಾವು ಡೈಲಿ ಟ್ವೈಸ್ ತೊಗೊಳ್ಳಿ ಅಂತ ಹೇಳ್ತೀನಿ. 2 ಟೈಮ್ ತೊಗೊಳ್ಳಿ ಒಂದು ದಿನಕ್ಕೆ ಅಂತ. ಅದನ್ನು ಒಂದು 3 ರಿಂದ 4 ದಿನ ಫಾಲೋ ಮಾಡಿ. ಅಷ್ಟೊತ್ತಿಗೆ ನಿಮ್ಗೊಂದು 1 ದಿನದಲ್ಲೇ ನಿಮ್ಗೊಂದು ರಿಸಲ್ಟ್ ಗೊತ್ತಾಗುತ್ತೆ. ಅಕಸ್ಮಾತ್ ಏನಾದರೂ ಅದು ಗೊತ್ತಾಗಲಿಲ್ಲ ಅಂದರೆ 3-4 ಡೇಸಲ್ಲೇ ಕಷಾಯ ಹೇಗೆ ಮಾಡೋದು ಇನ್ ಕೇಸ್ ಅದು ಕ್ಯೂರ್ ಆಗಲಿಲ್ಲ ಅಂದರೆ ನೀವು ಡಾಕ್ಟರ್ ಹತ್ರ ಹೋಗಲೇಬೇಕಾಗುತ್ತೆ. ಅದಕ್ಕೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ಗಳನ್ನೆಲ್ಲ ತೋರಿಸ್ಕೊಡ್ತೀನಿ. ಫಸ್ಟಿಗೆ ನಾನಿಲ್ಲಿ ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆ ಒಂದು 1/4 ಟೀ ಸ್ಪೂನ್ ಅಷ್ಟಿದೆ, ಅಷ್ಟು ಸಾಕು 1 ಟೈಮ್ಗಲ್ವ, ಸೊ ಅಷ್ಟು ಸಾಕಾಗುತ್ತೆ. ಅದ್ರ ಜೊತೆಗೆ ನಾನು ಶುಂಠಿನ ಕುಟ್ಟಿಟ್ಕೊಂಡಿದ್ದೀನಿ, ಆ ಶುಂಠಿನ ಹಾಕ್ಕೊಳ್ಳೋಣ ಈಗ. ಜೊತೆಗೆ ಚಕ್ಕೆ ಪುಡಿ ಮಾಡ್ಕೊಂಡಿದ್ದೀನಿ, ಮತ್ತು ಮೆಣಸು 3 ಮೆಣಸು ತೊಗೊಂಡಿದ್ದೆ, ಅದನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದು ಎರಡನ್ನೂ ಅದಕ್ಕೆ ಹಾಕ್ಕೊಳ್ಳೋಣ. ಪುದೀನಾನ ನಾನು ಕೈಯಲ್ಲೇ ಹಾಗೆ ಮುರಿದು ಹಾಕ್ಕೊಳ್ತಾ ಇದ್ದೀನಿ. ಅದ್ರ ಫ್ಲೇವರ್ ಬಿಟ್ಕೋಬೇಕಲ್ಲ, ಅದಕ್ಕೋಸ್ಕರ ಕೈಯಲ್ಲೇ ಮುರಿದು ಹಾಕ್ಕೊಳ್ತಾ ಇದ್ದೀನಿ. ಚಾಕುಲ್ ಕಟ್ ಮಾಡೋದ್ರಿಂದ ಅಷ್ಟು ಚೆನ್ನಾಗಿರಲ್ಲ, ಸೊ ಕೈಯಲ್ಲೇ ಮುರಿದು ಹಾಕ್ಕೊಳ್ಳಿ. ಕರಿಬೇವು ಕೂಡ ಅದೇ ರೀತಿ ಕೈಯಲ್ಲಿ ಮುರಿದು ಹಾಕ್ಕೊಳ್ಳಿ. ಅದಷ್ಟನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಮೀಡಿಯಮ್ ಲೋ ಫ್ಲೇಮಲ್ಲಿ ಅದನ್ನು ಕುದಿಯೋದಕ್ಕೆ ಬಿಡಬೇಕು. ತುಂಬ ಹೈ ಫ್ಲೇಮ್ ಇಡಬೇಡಿ. ಎಲ್ಲ ಫ್ಲೇವರು ನೀಟಾಗಿ ಬಿಟ್ಕೋಬೇಕು ಅಂದರೆ ಒಂದು ಮೀಡಿಯಮ್ ಫ್ಲೇಮಲ್ಲೇ ಅದನ್ನು ಕುದಿಸ್ಕೋಬೇಕು. 1 ಗ್ಲಾಸ್ ನೀರು ತೊಗೊಂಡಿದ್ದೀವಲ್ಲ, ಆ ಗ್ಲಾಸಲ್ಲಿ 1/4 ಭಾಗದಷ್ಟು ಮಾತ್ರ ಅದು ಲಾಸ್ಟಿಗೆ ಉಳಿಬೇಕು. ಆ ರೀತಿ ಇದನ್ನು ಕುದಿಸ್ಕೋಬೇಕು. ಅದು ಚೆನ್ನಾಗಿ ಕುದ್ದಾದ ಮೇಲೆ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಹೊತ್ತು ಅದು ಬಿಸಿ ಕಮ್ಮಿ ಆಗೋದಕ್ಕೆ ಬಿಡಿ. ಒಂದು 5 ರಿಂದ 8 ನಿಮಿಷದವರೆಗೂ ಬಿಟ್ಟ ಮೇಲೆ ಅದು ಇನ್ನೂ ನೀಟಾಗಿ ಫ್ಲೇವರ್ ಬಿಟ್ಕೊಂಡಿರುತ್ತೆ. ಆವಾಗ ಅದನ್ನು ಒಂದು ಗ್ಲಾಸಿಗೆ ಸರ್ವ್ ಮಾಡ್ಕೊಂಡು ಕುಡೀರಿ, ತುಂಬ ಚೆನ್ನಾಗಿರುತ್ತೆ. ಅಂದರೆ ಟೇಸ್ಟ್ ವೈಸ್ ಆಯುರ್ವೇದಿಕ್ ಯಾವುದು ಟೇಸ್ಟ್ ಇಲ್ಲ ಅಂದ್ರೂ ಬಟ್ ಅದು ತುಂಬ ಎಫೆಕ್ಟಿವ್ ಆಗಿದೆ. ನಾನು ಟ್ರೈ ಮಾಡಿದ್ದೀನಿ, ನೀವು ಟ್ರೈ ಮಾಡಿ ಹೇಗಿದೆ ಅಂತ ಹೇಳಿ. ಥ್ಯಾಂಕ್ ಯು. ಹಾಗೆ ಇದು ಎಲ್ಲ ಏಜ್ ಅವರು ತಗೋಬೋದು. ಲೈಕ್ ನಾವಿದನ್ನು ಒಂದು ಅಬೌವ್ 4 to 5 years ಇರೋ 4 to 5 years ಇರೋ ಮಕ್ಕಳಿಂದ ಸ್ಟಾರ್ಟ್ ಮಾಡ್ಬೋದು ಕೊಡೋದಕ್ಕೆ. ಮಕ್ಳಿಗೂ ಸ್ವಲ್ಪನೇ ಕೊಡ್ಬೋದು. ಇದರಿಂದ ಏನು ಪ್ರಾಬ್ಲಮ್ ಆಗಲ್ಲ, ಮಕ್ಳಿಗೂ ಅದು ಹೆಲ್ಪ್ಫುಲ್. ಇಟ್ ಈಸ್ ಎ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡಿರೋದ್ರಿಂದ ಯಾವುದೇ ರೀತಿ ಹಾರ್ಮ್ಫುಲ್ ಇಲ್ಲ, ಸೈಡ್ ಎಫೆಕ್ಟ್ಸ್ ಇಲ್ಲ, ಏನೂ ಇಲ್ಲ. ಸೊ ಇದನ್ನು ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ಈಗ ನಾನು ತೋರಿಸಿರೋ ರೆಮಿಡಿ ನಿಮ್ಗೇನಾದರೂ ಅದು ಎಫೆಕ್ಟಿವ್ ಅನಿಸ್ತು, ಅದು ಉಪಯೋಗ ಆಯಿತು ಅಂತಂದರೆ ನನಗೊಂದು ಕಮೆಂಟ್ ಮಾಡಿ ಹೇಳಿ. ಅದು ನನಗೆ ಉಪಯೋಗ ಆಗಿದೆ ಅಂತ, ಆವಾಗ ನನಗೂ ಗೊತ್ತಾಗುತ್ತೆ ಅದು ಎಷ್ಟು ಜನಕ್ಕೆ ಉಪಯೋಗ ಆಗಿದೆ ಅಂತ. ದಯವಿಟ್ಟು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಬಾಯ್.